ಇದೆ ಅಣ್ಣ ನಿಮ್ಮ ಅಂಗಡಿಯಲ್ಲಿ ಒಂದು ಆಫರಾ ಬನ್ನಿ. ಇವತ್ತಿನ ಆಫರ್ ಬಂದ್ಬಿಟ್ಟು ನೋಡಿ, ಇದು ಡಬಲ್ ಬೀಟಾ ಹೌಸ್ ಅಂತ ಇದು ಫೈಟರ್ ಫಿಶ್ ಎಲ್ಲ ಬ್ರೀಡ್ ಮಾಡಿಸೋದಕ್ಕೆ ನಂಬರ್ 1 ಇದೆ ಇದು. ಮತ್ತೇನಂದ್ರೆ ಇದು ನೋಡಿ ಡಬಲ್ ಡಿವೈಡ್ ಇರುತ್ತೆ, ಇದು ಜಸ್ಟ್ ನೋಡಿ ಡಿವೈಡರ್ ಇರುತ್ತೆ. ಇದರಲ್ಲಿ ನಿಮಗೆ ಮೇಲ್ ಫಿಮೇಲ್ ಒಟ್ಟಿಗೆ ಬಿಡ್ಬೋದು. ಮತ್ತು ಇದರಲ್ಲಿ ನಿಮಗೆ ಆಫರ್ ಏನಂದ್ರೆ ಇವತ್ತಿಂದು ಇದು 499 ರುಪೀಸಿಂದ ನಿಮಗೆ ಡಬಲ್ ಬೀಟಾ ಹೌಸಿಗೆ ಒಂದು ಮೇಲ್ ಫೈಟರ್ ಫಿಶು ಮತ್ತು ಅದಕ್ಕೊಂದು ಫೀಮೇಲ್ ಫೈಟರ್ ಫಿಶು ನಿಮಗೆ ಫ್ರೀ ಆಗಿ ಸಿಗುತ್ತೆ. ಮತ್ತು ನಮ್ದು ಇನ್ಸ್ಟಾ ಫಾಲೋವರ್ಸ್ಗಳಿಗೆ ಸ್ಪೆಷಲ್ ಆಫರ್ ಆಗಿ ನಿಮಗೆ ಒಂದು 80 ರೂಪಾಯಿದು ಫೈಟರ್ ಫುಡ್ ಕೂಡ ನಿಮಗೆ ಉಚಿತವಾಗಿ ಸಿಗುತ್ತೆ.